ವೀಕ್ಷಣೆಗೆ ಬಂದವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗೈ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯ ದಯಾನಂದರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಅಲರ್ಜಿ, ನೆಗಡಿಯಾಗಿ ಭಯಂಕರ ಮೂಗು ಕಟ್ಟಿದಂಗಾಗಿ ಅಲರ್ಜಿಯಾಗಿ ಅಲರ್ಜಿ ಸಮಸ್ಯೆಗಳಿಗೆ ಇದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ಐತಿ. ಅದ್ರ ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವ ನೀವು ಏನು ಮಾಡಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮಾಡಿ ಹುರುಪು ತುಂಬಕ್ಕೆ ನನಗೆ ತುಂಬ್ತೀರಲ್ಲ. ಮತ್ತು ನಮ್ಮ ಆಶ್ರಮದ ಉದ್ದೇಶ ಏನಿದೆಯಪ್ಪ ಅಂದರೆ ನಿಮಗೆ ನೀವೇ ವೈದ್ಯರಾಗಬೇಕು. ಮತ್ತು ಏನಪ್ಪ ಅಂತಂದರೆ ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು, ಅದನ್ನು ಫಾರ್ಮಸಿ ಆಗಬೇಕು ಅನ್ನೋದು ಉದ್ದೇಶ. ಮತ್ತು ಏನು ಮಾಡಬೇಕಪ್ಪ ಅಂತಂದರೆ ಅವೇ ಸರಳ ಇತ್ತು. ಅಲರ್ಜಿ, ನೆಗಡಿ, ಕೆಮ್ಮು, ಈ ಸಮಸ್ಯೆ ನೆಗಡಿಗೆ ಆಗಿರ್ತೈತಿ, ಮೂ ಕಟ್ಟಿರ್ತೈತಿ, ಅದು ಆಗಕ್ಕೆ ಕ್ಲಿಯರ್ ಆಗಕ್ಕೆ ಶುಂಠಿ ಚಕ್ಕೆ ಅಂದರೆ ದಾಲ್ಚಿನಿ ಚಕ್ಕೆ ಅಂತಾರಲ್ಲ, ಕೊತ್ತಂಬರಿ ಬೀಜ, ಧನಿಯಾ ಅಂತಾರಲ್ಲ ಅದು ಏನು, ಅರಿಶಿನ ಪುಡಿ, ಇವನ್ನ ಸಮ ಪ್ರಮಾಣ ತೊಗೊಂಡು ಸೇರಿಸಿ ಏನು ಒಂದು ಸ್ಪೂನು ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಹಾಕಿ ಕಳ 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 ಸಣ್ಣ ಮಣ್ಣವರೆ ಕುದಿಸ್ಬೇಕು. ಅದನ್ನು ಕುದಿಸಿ ಸೋಸಿಕೊಂಡು ಅಥವಾ ಹಂಗೆ ಹುಡುಗರು ನಡೀತೈತಿ ಹಂಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೇನುತುಪ್ಪ ಒಂದು ಚಮಚೆ ಎರಡು ಚಮಚೆ ಜೇನುತುಪ್ಪ ಹಾಕ್ಕೊಡಿ, ಹಾಕ್ಕೊಂಡು ಸೇವನೆ ಮಾಡಿದ್ರಂದ್ರೆ ಈ ಅಲರ್ಜಿ ನೆಗಡಿ ಸಮಸ್ಯೆ ದೂರ ಆಗತ್ತೆ. ಇದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ಐತೆ. ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡಂದ್ರೆ ತೊಗೊಂಡು ನಾನು ಕಮೆಂಟ್ ಹಾಕ್ರಿ. ಈ ಎಷ್ಟು ದಿನ ತೊಗೋಬೇಕಂತ ಅನ್ಬೋದು, ಯಾಕಂದರೆ ನಿಮಗೆ ಆರಾಮಾಗೋ ತನಕ ತೊಗೊಳಿ. ಒಂದು ದಿನ ಎರಡು ಸಲ ತೊಗೊಂಡ್ರಿ ಅಥವಾ ಒಂದು ದಿನ ಎರಡು ದಿನ ತೊಗೊಂಡ್ರಿ, ಮೂರು ದಿನ ತೊಗೊಂಡ್ರಿ, ನಿಮಗೆ ಆರಾಮಾಗ್ತಲ್ಲೋ ಬಿಟ್ಬಿಡ್ರಿ. ಒಂದು ಸರಿಗೆ ಆರಾಮಾಗತ್ತೆ, ಆದ್ರೂ ನೀವೆಲ್ಲ ಇದನ್ನು ಮಾಡಿದ್ರೆ ಆರಾಮಾಗೋ ತನಕ ತೊಗೋಬೇಕಾಗಿ ನಮ್ಮನ್ನು ಕೆಳಕಡೆ ಪ್ರಾರ್ಥನೆ. ಮತ್ತು ನಮ್ಮ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ, ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತು ಇಂಥದ್ದು ಮಾಹಿತಿ ತೊಗೊಂಡು ಬಿಟ್ಟಾಕಿನಿ ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.